ನೊರೆಯಂತೆ ಹರಿದು ಬರುವ ಈ ಸಮುದ್ರದ ಆಳವನ್ನು ಕಂಡುಹಿಡಬಹುದು. ಗೌಪ್ಯತೆ ನಿಲುಕುದ ಸಮುದ್ರದ ಆಳವನ್ನು ಯಾವ ನರ ಮಾನವನಿಂದ ಕಂಡುಹಿಡಲು ಸಾಧ್ಯವಿಲ್ಲ. ಆದ್ರೆ ಆ ಸಮುದ್ರ ಮುತ್ತು ವೈದ್ಯರಿಯ ಖಜಾನೆಗೆ ಹೊಂದಿರುವ ಸುಂದರ ತಾಣ. ಆದ್ರೆ ಈ ಸಮುದ್ರ ಅಟ್ಟಾಸ, ಅನೀತಿ, ಅಧರ್ಮ, ಕಾಮನೀತಿಗಳು ಹೊಂದಿರುವ ಖಳನಾಯಕ. ಸಮುದ್ರ ನಾನೇ ಸಮುದ್ರ. ಸಹ್ಯಾದ್ರಿಪುರದ ಸತ್ಯರುದ್ರನ ಏಕೈಕ ಸುಪುತ್ರ ಈ ಸಮುದ್ರ. ಅಂದಿನ ರಾಮರಾಜಕ್ಕೆ ರಾಜಧಿರಾಜ, ಆ ದೇವರಾಜ. ಆದ್ರೆ ಇಂದಿನ ಕಾಮರಾಜಕ್ಕೆ ಈ ಖಳನಾಯಕನೇ ಸಮುದ್ರ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಈ ಕಾಮರಾಜನ ಕಪಟ ಕಾರಸ್ಥಾನದ ಕಾಡ್ಗಜ್ಜಿಗೆ ಅನಾಹುತಿಯಾಗಲೇಬೇಕು. ಕಾಮದನ ಅಂದಾಗಲೇ ಕಾನಂದಕರದ ಕಾಳಗದಿಂದ ಕಾಲಕೂಟವನ್ನು ಕಾಲಾಧೀನ ಮಾಡುವೆ. ಈ ಈ ಸಮುದ್ರನ ಮುಂದಿನ ಬೇಟೆ ಅಪರೂಪದ ಅಪ್ಸರೆ, ಅಪೂರ್ವ. ಇನ್ನು ಮುಂದೆ ನಾವು ಸೃಷ್ಟಿಸುವೆ ವಿರಾಮವಿಲ್ಲದ ಪ್ರೇಮ ಪರ್ವ. ಇದೇ ಈ ಸಹ್ಯಾದ್ರಿಪುರದ ಸತ್ಯರುದ್ರನ ಸಮರ ಪರ್ವ, ಘೋರ ಸಮರ ಪರ್ವ. ಯಾರೋ ನೀನು ಈ ನಡು ರಸ್ತೆಯಲ್ಲಿ ಅಡ್ವಾ ನಿಂತ್ಕೊಂಡಿದ್ಯಲ್ಲ? ಹಲೋ ಮಿಸ್ಟರ್, ಇದೇನು ಫಿಶ್ ಮಾರ್ಕೆಟ್ ಅಲ್ಲ. ನೀನು ಸಮುದ್ರ? ನಾನೇ ಸಮುದ್ರ, ಸಹ್ಯಾದ್ರಿಪುರದ ಸತ್ಯರುದ್ರನ ಏಕೈಕ ಸುಪುತ್ರ ಸಮುದ್ರ. ನೀನು ಈ ನಡು ರಸ್ತೆಯಲ್ಲಿ? ನಾ ಬಯಸಿದ ಹಕ್ಕಿಗಾಗಿ ಬಲೆ ಬೀಸಿ ನಿಂತಿರುವೆ ಈ ಬೇಟೆಗಾರ ಸಮುದ್ರ. ಈ ಸಮುದ್ರನೊಂದಿಗೆ ನೀನು ಸಹಕರಿಸಿದರೆ ನಿನ್ನ ಬಾಳು ಸುಭದ್ರ. ಒಂದು ವೇಳೆ ಈ ಸಮುದ್ರ ಉಕ್ಕೇರಿದರೆ ನಿನ್ನ ಸುಂದರ ಬಾಳು ಛಿದ್ರ. ಮಿಸ್ಟರ್ ಸಮುದ್ರ, ನನ್ನ ಬಾಳ ಚಿತ್ರ ಮಾಡೋದಕ್ಕೆ ನೀನೇನು ಆ ಕೈಲಾಸದ ಶಿವ ಅಲ್ಲ? ಮೈಂಡೆಡ್. ಆ ಕೈಲಾಸ ಸ್ವರೂಪಕ್ಕಿಂತ ಭಯಂಕರ ಈ ಕಾಮುಕ. ಈ ಕಾಮುಕದೊಂದಿಗೆ ಸಹಕರಿಸಿದರೆ ನಿನ್ನ ಬಾಳು ನಿರ್ಗತಿಕ. ಆ ಸಾಧ್ವಿ ವೇದಾವತಿಯ ಶಾಪದಿಂದ ಕಾಮುಕ ರಾವಣ ನಾಶವಾಗಿದ್ದಂತ ಯಾವುದೇ ಕಾಲಕ್ಕೂ ಮರಿಬೇಡ. ಒಂದು ಸಾಧ್ವಿ ಸೀತೆಯನ್ನು ಅಪಹರಿಸಲು ಬಂದ ಜಿಂಕೆ ರೂಪದಲ್ಲಿ ಬಂದವನೇ ಮಾರೀಚ. ಆದರೆ ಈ ಸುಂದರ ಅಪರೂಪದ ಅಪ್ಸರೆಯನ್ನು ಬಲತ್ಕರಿಸಲು ಬಂದ ಕಾಮರಾಜ ರೂಪದಲ್ಲಿ ಕಾಮರಾಜನೇ ಈ ಸಮುದ್ರ. ನಿಜ. ಆದ್ರೆ ಆ ಕುತಂತ್ರಿ ಮಾರೀಚನನ್ನ ತನ್ನ ಬಾಣಗಳಿಂದ ಕೊಂದವನು ಶ್ರೀರಾಮಚಂದ್ರ ಅಂತ ಅದು ತ್ರೇತಾಯುಗ ಕಣೆ, ಇದು ಕಲಿಯುಗ. ನಾನೇ ಮಾರೀಚ, ನಾನೇ ಶ್ರೀರಾಮಚಂದ್ರ. ನಿನ್ ಜೊತೆ ಕಾರಣ ಹರಣ ಮಾಡುವ ಮೂರ್ಖ ನಾನಲ್ಲ. ನಾನು ಕೊಟ್ಟಂತ ಈ ಬಹುಮಾನದ ಏಟು ನಿನ್ನ ಜೀವನ ಪರ್ಯಂತ ಮರಿಬಾರ್ದು. ಅಷ್ಟೇ ಅಲ್ಲ, ಕೂಡ ಕಣ್ಣಿಟ್ಟು
ಕತ್ತಿ ಕೂಡ ನೋಡಿರಬಾರ್ದು. ಇದು ಫಸ್ಟ್ ಟೈಮ್ ಈ ಸಮುದ್ರ ನಕ್ಷತ್ರಕ್ಕೆ ಹೊರಡುವ ನಿನ್ನ ಬಿಡಲ್ಲ ಕಣ ಬಿಡಲ್ಲ. ಹಿಂದಲ ನಾಳೆ ಬಂದು ನಿನ್ನ ಶೀಲದೊಳಗೆ ಬಹಳ ಪ್ರವೇಶ ಎಲ್ಲಾರೆ